ನಮಸ್ಕಾರ ಮಕ್ಕಳೇ, ಹೇಗಿದ್ದೀರಾ? ನಾನು ನಿಮ್ಮ ಕನ್ನಡ ಶಿಕ್ಷಕಿ. ಇವತ್ತು ನಾವು ಕನ್ನಡದ ವರ್ಣಮಾಲೆ ಅಂದರೆ ಕನ್ನಡದ ಅಕ್ಷರಗಳ ಬಗ್ಗೆ ಒಂದು ಶಿಶುಗೀತೆಯನ್ನು ನೋಡ್ಕೊಂಡು ಬರೋಣ, ಸರಿನಾ? ಅಕ್ಷರಮಾಲೆ ಬಗ್ಗೆ ಒಂದು ಹಾಡು ಕೇಳ್ಕೊಂಡು ಬರೋಣವಾ? ಅರಸನ ನೋಡುತ್ತ ಅಕಲಿತೆ, ಆನೆಯ ನೋಡುತ್ತ ಆ ಕಲಿತೆ, ಇರುವೆಯ ನೋಡುತ್ತ ಈ ಕಲಿತೆ, ಈಶನ ನಮಿಸುತ್ತ ಈ ಕಲಿತೆ, ಉಂಗುರ ಹಾಕುತ್ತ ಊ ಕಲಿತೆ, ಊಟವ ಮಾಡುತ್ತ ಊ ಕಲಿತೆ, ಋಷಿಯನ್ನು ನೋಡುತ್ತ ರೂ ಕಲಿತೆ, ಎಲೆಯನ್ನು ನೋಡುತ್ತ ಏ ಕಲಿತೆ, ಏಡಿಯ ನೋಡುತ್ತ ಏ ಕಲಿತೆ, ಐದನು ಎಣಿಸುತ್ತ ಐ ಕಲಿತೆ, ಒಂಟೆಯ ನೋಡುತ್ತ ಓ ಕಲಿತೆ, ಓಲಗ ಊದುತ್ತ ಓ ಕಲಿತೆ, ಔಷಧ ಕುಡಿಯುತ್ತ ಔ ಕಲಿತೆ, ಅಂಬಾರಿ ನೋಡುತ್ತ ಅಂ ಕಲಿತೆ, ಆನಂದದಿಂದ ಅಹ ಕಲಿತೆ. ಎಲ್ರಿಗೂ ಇಷ್ಟ ಆಯ್ತಲ್ಲ ಮಕ್ಕಳಿಗೆ ಶಿಶುಗೀತೆ? ಸರಿ, ಹಾಗಾದ್ರೆ ಈ ಅ ಅಕ್ಷರದಿಂದ ಯಾವೆಲ್ಲ ಪದಗಳು ಬರ್ತವೆ ನೋಡೋಣ. ಅ ಅಕ್ಷರ ಅಂದ್ರೆ ಇಲ್ಲಿದೆ ನೋಡಿ, ಇದು ಅ ಅಕ್ಷರ. ಈ ಅಕ್ಷರದಿಂದ ಮತ್ತೆ ಯಾವ್ಯಾವ ಪದಗಳು ಬರ್ತವೆ ಅಂತ ನಾನು ಹೇಳ್ತೀನಿ, ಕೇಳಿ. ಯಾರಿವರು? ಯಾರು? ಅ ಅಜ್ಜ. ಯಾರು? ಅ ಅಜ್ಜ. ಅಜ್ಜ ಅಂದ್ರೆ ತಾತ, ಗೊತ್ತಲ್ವಾ ನಿಮ್ಗೆಲ್ರಿಗೂ? ಹಾ, ತಾತ ಏನ್ ಮಾಡ್ತಾರೆ? ಅಜ್ಜ ಏನ್ ಮಾಡ್ತಾರೆ? ನೀತಿ ಕತೆ ಹೇಳ್ತಾರೆ, ನಮ್ಗೆ ಏನಾದ್ರೂ ಬೇಕಾದ್ರೆ ಇಸ್ಕೊಡ್ತಾರೆ, ಸಿಹಿ ತಿಂಡಿಗಳು ಕೊಡ್ತಾರೆ, ನಮ್ ಜೊತೆ ಹೊರಗಡೆ ಸುತ್ತಾಡಕ್ ಬರ್ತಾರೆ. ಬರ್ತಾರಲ್ವಾ? ಹಾ, ಯಾರಿವ್ರು? ಅಜ್ಜ. ಸರಿನಾ? ಇವ್ರ್ಯಾರು? ಅಜ್ಜಿ. ಅಜ್ಜಿ ಎಲ್ರಿಗೂ ಇಷ್ಟ ಅಲ್ವಾ? ಎಲ್ರಿಗೂ ಇಷ್ಟ ಅಜ್ಜಿ, ಹೌದಲ್ವಾ? ಏನ್ ಮಾಡ್ತಾರೆ ಅಜ್ಜಿ? ಅಜ್ಜಿ ಕೂಡ ನಿಮ್ಗೆ ಒಳ್ಳೆ ಒಳ್ಳೆ ಕತೆಗಳನ್ನ ಹೇಳ್ತಾರೆ. ನೀವು ಯಾವ ರೀತಿ ಇರಬೇಕು ಅಂತ ನಿಮಗೆ ಒಳ್ಳೆಯ ಸಂಸ್ಕೃತಿನ ಹೇಳ್ಕೊಡ್ತಾರೆ. ನಿಮಗೆ ಏನಾದರೂ ತಿಂಡಿ ತಿನಿಸು ಬೇಕಾದರೆ ಅದು ಕೂಡ ಅಜ್ಜಿ ಮಾಡ್ಕೊಡ್ತಾರಲ್ವಾ? ನೀವು ಬೇಸಿಗೆ ರಜೆಯಲ್ಲಿ ಎಲ್ಲಿ ಹೋಗ್ತೀರಾ ಹೆಚ್ಚಾಗಿ? ಅಜ್ಜ ಅಜ್ಜಿ ನುರಿತಾನೆ. ಅಜ್ಜ ಅಜ್ಜಿ ಅಂದರೆ ನಿಮಗೆ ತುಂಬಾ ಇಷ್ಟ, ಹೌದಲ್ವಾ? ಅಜ್ಜ ಅಜ್ಜಿ. ಇವ್ರು ಯಾರು? ಯಾರಿವರು? ಅಪ್ಪ. ಯಾರು? ಅಪ್ಪ. ಅಪ್ಪ ಅಂದರೆ ಗೊತ್ತಲ್ವಾ? ಹಾಂ, ನೀವು ಪಪ್ಪ ಅಂತ ಕರಿತಾರಲ್ಲ, ಅವರೇ ಅಪ್ಪ. ಅಪ್ಪ ಕೂಡ ನಿಮಗೆ ಏನು ಬೇಕು ಎಲ್ಲನೇ ಮಾಡ್ತಾರೆ, ಹೌದಲ್ವಾ? ನಿಮಗೆ ಶಾಲೆ ಕಲಿಯೋದಕ್ಕೆ ಏನಾದರೂ ಪುಸ್ತಕಗಳು ಬೇಕಾದರೆ ಪುಸ್ತಕಗಳನ್ನು ತರಿಸ್ಕೊಡ್ತಾರಲ್ವಾ? ಆಮೇಲೆ ನಿಮಗೆ ಸೈಕಲ್ ಬೇಕಾದರೆ ಸೈಕಲ್ ಇಸ್ಕೊಡ್ತಾರೆ. ನೀವೇನಾದರೂ ಅಪ್ಪನ ಜೊತೆ ಹಠ ಮಾಡಿದರೆ ಎಲ್ಲ ಕೂಡ ಅಪ್ಪ ಇಸ್ಕೊಡ್ತಾರಲ್ವಾ? ಹಾಂ, ಸಿಹಿ ತಿಂಡಿ ಕೂಡ ಇಸ್ಕೊಡ್ತಾರೆ. ನೀವು ಕೇಳೋಕ್ಕಿಂತ ಮುಂಚೆನೇ ಅಪ್ಪ ನಿಮ್ಮ ಬೇಡಿಕೆಗಳನ್ನೆಲ್ಲ ಪೂರೈಸಿರ್ತಾರಲ್ಲಮ್ಮ. ಯಾರಿವರು? ಅಪ್ಪ. ಯಾರು? ಅಪ್ಪ. ಇವರು? ಅಮ್ಮ. ಅಮ್ಮ ಕೂಡ ನಿಮ್ಮದು ನಿಮಗೆ ತುಂಬ ಇಷ್ಟ, ಹೌದಲ್ವಾ? ಅಮ್ಮ ಕೂಡ ನೀವು ಏನಂತೀರಾ ಅದನ್ನು ಮಾಡಿಕೊಡ್ತಾಳೆ. ನೀವು ಶಾಲೆಗೆ ಬರಬೇಕಾದ್ರೆ ನಿಮ್ಮ ಬರೋಕ್ಕಿಂತ ಮುಂಚೆನೇ ಎಲ್ಲ ರೀತಿ ವ್ಯವಸ್ಥೆ ಮಾಡಿಟ್ಟಿರ್ತಾರೆ, ಬ್ಯಾಗ್ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ, ಎಲ್ಲ ಕೂಡ ತಯಾರಿ ಮಾಡಿಟ್ಟಿರ್ತಾರಲ್ವಾ ಅಮ್ಮ ಕೂಡ? ಹಾಂ, ನಿಮ್ಮ ತಿಂಡಿ ನಿಮ್ಮ ತಿನಿಸು ನಿಮ್ಗೇನು ಬೇಕು ಬೇಡ ಎಲ್ಲ ಕೂಡ ಯಾರು ರೆಡಿ ಮಾಡಿರ್ತಾರೆ? ಅಮ್ಮ. ಯಾರಿವರು? ಅಮ್ಮ. ಅಪ್ಪ ಅಮ್ಮ. ಯಾರಿವರು? ಅಪ್ಪ ಅಮ್ಮ. ಇಬ್ಬರು ಕೂಡ ನಿಮ್ಮ ಪ್ರೀತಿಯಿಂದ ನೋಡ್ಕೊಡ್ತಾರೆ, ಹೌದು. ಇಬ್ಬರು ಕೂಡ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ ಮತ್ತು ಪ್ರೀತಿಯಿಂದ ನೋಡ್ತಾರೆ ನಿಮ್ಮನ್ನು. ಇವ್ರ್ಯಾರು? ಹಾಂ, ಯಾರಿವರು? ಅಣ್ಣ. ಅದಿಂದ ಅಣ್ಣ ಕೂಡ ಪದ ಬರುತ್ತೆ. ಯಾರಿವರು? ಅಣ್ಣ. ಅಣ್ಣ ನೀವು ಓದುವಾಗ ನಿಮಗೆ ಸಹಾಯ ಮಾಡ್ತಾರಲ್ವಾ? ನಿಮ್ಗೆ ಏನಾದರೆ ತಿಳಿಲಿಲ್ಲ ಅಂದರೆ ನಿಮಗೆ ತಿಳಿಸಿ ಹೇಳ್ತಾರಲ್ವಾ? ಯಾರು? ಅಣ್ಣ. ಯಾರಿವರು? ಅಣ್ಣ. ಅದೇ ರೀತಿ ಅಣ್ಣನ ಜೊತೆ ಮತ್ತೆ ಯಾರು ನಿಮಗೆ ಏನಾದರೂ ಎಲ್ಲದರಲ್ಲಿ ಸಹಾಯ ಯಾರು ಮಾಡ್ತಾರೆ? ಮತ್ತೆ ಅಣ್ಣನ ಜೊತೆ ಅಕ್ಕ ಬರ್ತಾಳೆ. ಯಾರು ಬರ್ತಾರೆ ಅವಾಗ ಅಣ್ಣನ ಜೊತೆ? ಅಕ್ಕ. ಅಕ್ಕ ಕೂಡ ನಿಮಗೆ ಓದೋದಕ್ಕೆ ಬರೆಯೋದಕ್ಕೆ ಆಟ ಆಡೋದಕ್ಕೆ ಎಲ್ಲದರ ಜೊತೆ ಬರ್ತಾಳೆ ಮತ್ತು ಎಲ್ಲದರಲ್ಲೂ ನಿಮಗೆ ಇವಳು ಸಹಾಯ ಮಾಡ್ತಾಳೆ. ಗೊತ್ತಾಯ್ತಲ್ಲ ಮಕ್ಕಳೇ? ಇನ್ನೊಂದ್ಸಲ ಹೇಳ್ತೀರಾ ಇವೆಲ್ಲ? ಅ ಅಜ್ಜ. ಅ ಅಜ್ಜ. ಅ ಅಜ್ಜಿ. ಅ ಅಜ್ಜಿ. ಅ ಅಪ್ಪ.
A anna, a akka, gata telo makraiga, inon shishigite na, norkon buranwa. Ah,
ಅವರು ಕೂಡ ನಮಗೆ ಏನು ಬೇಕು ಅದನ್ನೆಲ್ಲ ಕೊಡ್ತಾರೆ, ನಮ್ಮ ಜೊತೆ ಇರ್ತಾರೆ, ನಮ್ಮ ಜೊತೆ ಆಟ ಆಡ್ತಾರೆ, ನಮ್ಮ ಜೊತೆ ಹೊರಗಡೆ ಬರ್ತಾರೆ. ಹೌದಲ್ವಾ? ಯಾರಿವರು? ಅಕ್ಕ. ಇಲ್ಲಿವರೆಗೂ ನಾವು ಅ ಅಕ್ಷರವನ್ನು ಯಾವ ರೀತಿ ಬರಿಬೇಕಂತ ನಾವು ಕಲಿತಿದ್ದೆವು ಮತ್ತು ಅ ಅಕ್ಷರದ ಚಿತ್ರಪಟಗಳನ್ನು ಸಹ ನೋಡಿದ್ದೀರಿ. ಎಲ್ಲರಿದನ್ನು ನಿಮ್ಮ ಮನೆಯಲ್ಲಿ ಪುನರಾವರ್ತಿಸಿ, ಅಂದರೆ ಮತ್ತೆ ಪುನರಾವರ್ತಿಸಿ ನೋಡಿ, ಸರಿನಾ? ಮತ್ತೆ ಮುಂದಿನ ತರಗತಿಯಲ್ಲಿ ಬೇರೆ ಅಭ್ಯಾಸದೊಂದಿಗೆ ಬೇರೆ ಚಟುವಟಿಕೆಯೊಂದಿಗೆ